ಹುಡುಗಿಗೆ ಟೀಚರ್ ತುಪ್ಪ ತಿಂದ ಹುಡುಗಿ ಬೀಚಲ್ಲಿ 50 ಮಕ್ಕಳು ಅದೇ ಕೆಪಾಸಿಟಿ ಕನ್ನಡದಲ್ಲಿ ತಕ್ಕೊಂಡ್ರೆ ತುಪ್ಪ ತಿಂದರೆ ದಪ್ಪಗಳ ಗಟ್ಟಿ ಕ್ಯಾಲ್ಸಿಯಂ ಜಾಸ್ತಿ ರಿಕ್ವೆಸ್ಟ್ ಸರ್ ಅತ್ತವ ಎಂತೆಂತ ನೋವೇ ತಿಂದಿರ್ತೆ ಇದೆಲ್ಲ ಯಾವ ಲೆಕ್ಕ ನಿನಗೆ ಜೈವಣಿಗೆ ಒಬ್ಬವ ಅಷ್ಟೇ ಇನ್ಯಾರಲ್ಲ ಎಲ್ಲ ಓಡ್ ಬರಲ್ಲ ನೀವ್ಯಾರು ಬರಲ್ಲ ಅಲ್ಲೆಲ್ಲ ಸೊಂಟ ಹಿಡ್ಕೊಂಡು ನಿಂತ್ಕೊಂಡ್ರಲ್ಲಪ್ಪ ಚಿತ್ರದುರ್ಗ ಬಂದ ಹುಷಾರು ಹೆಣ್ಣು ಹುಡುಗರು ಹುಡುಗ ಹುಡುಗಿ ಮಧ್ಯೆ ಫ್ರೆಂಡ್ಶಿಪ್ ಇರಲ್ಲ ಕೊನೆಗೆ ಎಲ್ಲಿಗೆ ತಗೊಂಡು ಹೋಗ್ಬಿಡುತ್ತೆ ಹುಷಾರು ಫ್ರೆಂಡ್ಶಿಪ್ ಅಲ್ಲಿ ಹೊಡ್ಕೊಂಡು ಒಂದು ಫೋಟೋ ಹೊಡ್ಕೊಂಡು 5 ವರ್ಷ ಆದ್ಮೇಲೆ ಬ್ಲಾಕ್ ಮೇಲ್ ಮಾಡಿ ಆ ಹುಡುಗಿ ಸೂಸೈಡ್ ಮಾಡ್ಕೊಂಡು ಆ ಡೆಡ್ ಬಾಡಿ ತೆಗೆದವರು ಸುಮಾರು ಅದಾವ ನಾನು ಒಂದು ಹುಡುಗಿಗೆ ಒಂದು ಫೋಟೋ ಸಾಕಲ್ವ ಒಂದ್ಸಲ ಬೀದಿ ತೊಳಗ ಎಲ್ಲ ನನ್ನ ತಂಗಿಯಾರ ತಿಳಿಸ್ತಾ ಇದೀನಿ ನಾನು ಬೈತಿಲ್ಲ ಅದು ಅವ್ರವ್ರ ಇಷ್ಟ ಅಲ್ವಾ ಫಾಲೋ ಮಾಡೋದು ಬಿಡೋದು ಅವ್ರ ಇಷ್ಟ ತಿಳಿಸೋದು ಅಷ್ಟೇ ನನಗೆ ನಿಮ್ದು ಯಾವುದೋ ಕೇರಳದಲ್ಲ ಸಾಮು ಇದು ಘಾಟಲ್ಲ ತೆಗ್ದಿದ್ದು ಒಂದು ಬಾಡಿ ಜೋಗ್ ಫಾಲ್ಸ್ ಅಲ್ಲಿ 13 ಸರಿ ಡೆಡ್ ಬಾಡಿ ಹೊತ್ಕೊಂಡೆ ಹತ್ತಿ ನಾನೇ ಬಿದ್ದೋಗ್ಬಿಟ್ಟಿದ್ದೆ ಸೊಂಟ ಮುರ್ಕೊಂಡು 1 ವರ್ಷ ಕೋಮಾದಲ್ಲಿ ನನ್ನ ದೇಶದ ಮಗ ನಮ್ಮ ಮಾದಕಗೂ ಮಗನೇ ಬ್ರಾಹ್ಮಣಗೂ ಮಗನೇ ಸಾಬಣ್ಗೂ ಮಗನೇ ನಿಮ್ಮಪ್ಪಗೂ ಮಗನೇ ನಾವಿಬ್ಬರು ಸೇಮ್ ಕಲರ್ ಅಲ್ಲಿ ಬಿದ್ದಿರೋದು ನನ್ನ ಅಕ್ಕ ತಂಗಿಯಾರ ಇಲ್ಲಿ ಹೋಯ್ದು ಕೂಡ ನನ್ನ ತಂಗಿನ ನಾನು ಬೈಲಿಲ್ಲ ಅದಕ್ಕೇನಾರು ನೋವಾದ್ರೆ ಸಾರಿ ಕೇಳ್ತೀನಿ ಬಿಡು ಅದ್ರಾಗೆ ರೆಡಿಯಾ ನಿಮಗೆ ಅನಿಸುತ್ತೆ ನಾನೇನು ತುಂಬಾ ದೊಡ್ಡ ದೊಡ್ಡ ಗ್ರಿಪ್ ಹಿಡ್ಕೊಂಡು ಹತ್ತೀನಿ ಅಂತ ನಾ ಹಿಡಿದ್ರದ್ದು ನೋಡಿದ್ರೆ ನಿಮ್ ಎಷ್ಟು ದೊಡ್ಡ ಗ್ರಿಪ್ ಹಿಡಿದನ್ ಗೊತ್ತಾ ಬಿಟ್ರೆ ಹೋಯ್ತು ಕುಂಬಳಕಾಯಿ ಹೊಡೆದಂಗ ಹೊಡೆದೋಗ್ಬಿಡು ದಪ್ಪದಿನಿ ಹತ್ತಕ್ಕಾಗಲ್ಲ ಅನ್ಕೊಂಡ್ರಲ್ಲ ಎಲ್ಲ ಹೌದು ಎಲ್ಲ ಅನ್ಕೊಂಡಿರ್ತೀವಿ ಏನಿಲ್ಲ ಗಂಡು ಹುಡುಗ ಕಷ್ಟಪಟ್ರೆ ಏನ್ ಬೇಕು ಹೆಣ್ಮಕ್ಳು ಹುಡ್ತಾರೆ ಕಷ್ಟಪಡಕ ಹೆಣ್ಮಕ್ಳಿಗೆ ಹೆರಿಗೆ ಮಾಡಿಸಿದ್ರೆ ನಾನು ನೋಡೋ ರೀತಿನ ಬೇರೆ ಮಂಕಿ ಸ್ಟೈಲ್ ಆದ್ಮೇಲೆ ಮದ್ವೆ ಈಗಲೇ ಭಯ ಅಕ್ಕನ ಮಗಳನ್ನೇ ಮದುವೆ ಆಗ್ತದೆ ಎಲ್ಲ ಆಶೀರ್ವಾದ ಮಾಡಿ ಬಿದ್ದಿಯಾ ಅಣ್ಣ ಅಂದ್ರೆ ಅಪ್ಪ ಇಲ್ಲದೆ ಇದ್ದಾಗ ಮನೆ ಕಷ್ಟ ನಾವು ನೋಡ್ಕೊಳ್ಳೋದಕ್ಕೆ ಅಣ್ಣ ಅಪ್ಪ ಇನ್ನೇನು ಚಿಕ್ಕಪ್ಪ ಅಂದ್ರೆ ಬಂಧುಗಳು ತೋರ್ಸಕ್ ಹೆಣ್ಣು ಹುಡುಗರು ಕನ್ನಡಕ ಹಾಕೋರು ಸೊಪ್ಪು ಗಿಪ್ಪು ಚೆನ್ನಾಗಿ ತಿನ್ರಿ ಕನ್ನಡಕ ಹಾಕೊಂಡ್ರೆ ಫ್ಯೂಚರಲ್ಲಿ ಹಂಗೆ ಫಾಲೋ ಆಗುತ್ತೆ ಮಿಸ್ ಆಗಿ ಕರ್ನಾಟಕ ಬಂದವನು ಹಂಗೆ ವರ್ಲ್ಡ್ ಚಾಂಪಿಯನ್ ಆದ ಸೂಸೈಡ್ ಮಾಡ್ಕೊಳಕ್ ಬಂಡೆ ಹತ್ತೋದು ಕಲಿತೆ ಹಂಗೆ ಚಾಂಪಿಯನ್ ಆದ 2009ರಲ್ಲಿ ವರ್ಲ್ಡ್ ಚಾಂಪಿಯನ್ ಆದಮೇಲೆ ತಮಿಳ್ನಾಡಿಗೆ ಅಪ್ಪ ಅಮ್ಮ ಎಲ್ಲ ಸಿಕ್ಕಿ ತಮಿಳ್ನಾಡು ಗೌರ್ಮೆಂಟ್ ಕರ್ಕೊಂಡೋಗಿ 5 ಕೋಟಿ ದುಡ್ಡು ಕೊಟ್ಟು ತಮಿಳ್ನಾಡಲ್ಲೇ ಇಟ್ಕೊಂಡ್ರು 1 ವಾರ ಆದಮೇಲೆ ಚೆಕ್ ತೊಗೊಂಡೋಗಿ ವಾಪಸ್ ಬಂದು ಇಲ್ಲೇ ಸೆಟ್ ಅಂದರೆ ಅವರು ಚೆಕ್ ಕೊಟ್ಬಿಟ್ಟು ತಮಿಳೇ ಮಾತಾಡ್ಬೇಕು ತಮಿಳ್ನಾಡು ಹೆಸರೇ ಹೇಳ್ಬೇಕು ಅಂತ ಆರ್ಡ್ರ್ ಮಾಡಿದ್ರು ತಮಿಳ್ನಾಡಲ್ಲೇ ಇರ್ಬೇಕಂತ ಆರ್ಡ್ರ್ ಮಾಡಿದ್ರು ನನಗೆ ಊಟ ಹಾಕಿ ಇವತ್ತು ಈ ಮಟ್ಟಕ್ಕೆ ತಂದದ್ದು ಕರ್ನಾಟಕ ನಾನು ಇಂಡಿಯನ್ ಆಗಿ ಸಾಯ್ಬೇಕು ಅನ್ನೋ ಆಸೆ ಇಲ್ಲ ಕನ್ನಡಿಗನ ಆಗಿ ಸಾಯ್ಬೇಕು ಅನ್ನೋ ಕೊನೆ ಆಸೆ ಅದು ಅದಕ್ಕೆ ನಾನು ಅಮೆರಿಕ ಹೋದರೂ ಕನ್ನಡವೇ ಮಾತಾಡೋದು ಅದಕ್ಕಂತ ಭಾಷೆ ಬರಲ್ಲ ಅನ್ಕೋಬೇಡಿ ನನಗೆ 11 ಭಾಷೆ ಬರುತ್ತೆ ನಾನು ಇಂಗ್ಲೀಷಲ್ಲಿ ಮೆಡಿಕಲ್ ಮಾಡಿರೋನು ಬೇಸಿಕಲಿ
ಹಿಂಗಾಗಿ ನನಗೆ ಇಂಪಾರ್ಟೆಂಟ್ ಕನ್ನಡ. ಜೈ ಕದಂಬ ಜೈ ಕನ್ನಡ. ನನ್ನ ಜಾತಿ ಕದಂಬ ಜಾತಿ, ನನ್ನ ಭಾಷೆ ಕನ್ನಡ. ತೆಗಿ ನೀನು ಫೋಟೋ. ಅವ್ನು ಬರೋಣ ಸ್ವಿಮ್ಮಿಂಗ್ ಕಲ್ಸಕ ದಯವಿಟ್ಟು 5 ದಿನ ಈಜು ಕಲ್ಸಿ. ಇವಾಗ ಪಕ್ಕ ನಾಟಿ ಅದಲ್ಲ, ಯಾವ್ದಾರು ಕೆರೆ ಬಾವಿಗೆ ಎತ್ತಾಕಿ 2 ದಿವಸ ನೋಡಿ ಫಸ್ಟ್ ಈಜು ಕಲ್ಸಿ. ಕಣ್ಣು ಮುಚ್ಕೊಂತ ಕೈಗೆ ಬಂದ್ಬಿಡ್ತಾವ, ಆಮೇಲೆ ಹಚ್ಕೊಂಡ್ಬಿಡ್ತಾವ ಕೈಯೆಲ್ಲ.